ಸಾಕಪ್ಪ ಸಾಕು, ಯಾವಾಗ್ಲೂ ಒಡೆಯರ್ ಮನೆ ಲೆಕ್ಕಾಚಾರ ನಾವು ಇಸ್ಕೊಳ್ಳೇಬಾರ್ದು. ಯಾಕಂದ್ರೆ ಪೈಸೆ ಪೈಸೆಗೂ ಲೆಕ್ಕ. ಹೆಂಗಾರ ಮಾಡಿ ಒಂದ್ 500 ಅಂದ್ರೆ ಆಗುದೇ ಇಲ್ಲ. ಆದ್ರೂ ನಮ್ಮ ಒಡೆಯರ್ ಮಾತ್ರ ನಮ್ಮನ್ನ ತಮ್ಮ ಮಗನಿಗಿಂತ ತುಂಬಾ ಚೆನ್ನಾಗಿ ನೋಡ್ಕೊಂಡು ನನ್ನಂತ ಎಷ್ಟೋ ಸಾವಿರಾರು ಜನಕ್ಕೆ ಅನ್ನ ಹಾಕವ್ರೆ. ತುಂಬದ್ ಕೂಡ ತುಳ್ಕಲ್ಲ ಎಂಬಂತೆ ನೇರ ನಡೆ ನುಡಿಗೆ ಹೆಸರಾದವರು. ಏನಾದ್ರೂ ಆಗ್ಲಿ ಅವರು ಚೆನ್ನಾಗಿರ್ಬೇಕಷ್ಟೇ. ಅದಾಗಿರ್ಲಿ, ಆ ಬಾಮುನ್ನ ಹೇಗಾದ್ರೂ ಮಾಡಿ ಹೊಲ್ಸ್ಕೊಂಡು ನನ್ನ ಅರ್ಧಾಂಗಿಯಾಗಿ ಮಾಡ್ಕೊಳ್ಳೋಣ ಅಂದ್ರೆ ನನ್ನ ಕೊಂಡಿಲ್ ಹತ್ರ ಸ್ಕೂಲ್ ಏನ್ ಮಾಡೋದು? ಆ ಇರ್ಲಿ ಇರ್ಲಿ, ಓಹೋ ಯಾವುದೋ ಒಂದು ಮಿಂಚು ಬೆಳದಿಂಗಳ ಚಂದ್ರನಂತೆ ಮಿಂಚುತ್ತ ಜಿಂಕೆಯಂತೆ ಜಿಗಿಯುತ್ತ ಕೋಗಿಲೆಯಂತೆ ಹಾಡುತ್ತ ಮಿಂಚು ಬಂದಾಗೆ ಇತ್ತಗಡನೆ ಬರ್ತಾ ಇದೆ. ಬರ್ಲಿ ಬರ್ಲಿ, ಏಳು ಬತ್ತಾ ಇರೋ ಸ್ಪೀಡ ನೋಡಿದ್ರೆ ನನ್ ಬಾಮನೆ ಇರ್ಬೇಕು. ಏನ್ ಬೆಡಗು ಭಿನ್ನಾಣ ಕಾಲ್ಗೆಜ್ಜೆಯ ಸದ್ದು ವಯ್ಯಾರದಿಂದ ಬಳಕುವ ಸೊಂಟ ಮೀನಿನ ಕಣ್ಣಿನಂತಹ ಕಣ್ಗಳು ದಾಳಿಂಬೆ ಹಣ್ಣಿನಂತಹ ಹಲ್ಗಳು ಪಳಪಳನೆ ಮಿಂಚುತ್ತಿರುವ ಈ ಮಿಂಚ್ಗೆ ಒಂದ್ ಸಿಹಿ ಮುತ್ತ ಕೊಟ್ರೆ ಆದ್ರೂ ಮಜಾನೇ ಬೇರೆ. ಒಬ್ಬೊಬ್ನೆ ಏನೇನೋ ಬೇಚಾರ್ತಾ ಇದೀಯ ಯಾಕೆ? ನಿನ್ಗೇನಾದ್ರು ಹುಚ್ಚ ಬೆಪ್ಪ ಏ? ಈ ಬಾಮನ ಏನು ಅಂತ ತಿಳ್ಕೊಂಡಿದ್ಯಾ? ಇವಳು ತಂಟೆಗೆಲ್ಲ ಬರ್ಬೇಡ ಬಂದೆ ಅಂತ ತಿಳ್ಕೊ. ನಿಂದ ಎಲ್ಲಾನು ಕಳ್ಕೊಂಡ ಹಂಗೆ ನೋಣ್ಣಗ ಆಗೋದ್ಯಾಂದಿಯೇ ಬಿಕ್ನಾಸಿ. ಈ ಊರ್ಗೆಲ್ಲ ನೀನೇ ಸುಂದ್ರಿ ಅಂತ ತಿಳ್ಕೊಂಡಿದ್ಯಾ? ನಾನುವೆ ನಿನ್ನಂತೀವ್ರ ಮದ್ದೂರ್ ಜೂನಿಯರ್ ಕಾಲೇಜಿಂದ ಹಿಡ್ದು ದೊಡ್ಡಿ ಭಾರತಿ ಕಾಲೇಜ್ ಗಂಟ ಮಸ್ತಾಗ್ ನೋಡೋಣ. ಅಮ್ಮಣ್ಣೆ ಗಂಡ್ ಬಿರಿ ಆಡ್ದಂಗೆ ಆಡ್ಬೇಡ. ಏನ್ಲ ನನ್ನೇ ಗಂಡ್ ಬಿರಿ ಅಂತ ಹೇಳ್ತೀಯ? ಹೂ ಕಂಡ್ಲ ನಾನ್ ಗಂಡ್ ಬಿರಿ ಏನ್ಲ ಮಾಡ್ತೀಯ? ಎಣ್ಣ ಇವಳು ಗಂಡ್ ಬೀರಿ, ಇವಳಿಗಂದ್ ಏನ್ ಪ್ರಯೋಜನ? ಇವಳಿಗೆ ಜನ್ಮ ಕೊಟ್ಲಲ್ಲ ಆ ತಾಯಿಗೆ ನೂರೊಂದು ನಮಸ್ಕಾರ. ಅದೇನ್ ಹೆಣ್ಣು ಅಂತ ಎತ್ಬಿಟ್ರು? ಹೆಣ್ಗಿರ್ಬೇಕಾದ್ ಯಾವ್ದಾರ ನಾಯ ವಿನಯ ತಾಳ್ಮೆ ಏನೂ ಇಲ್ಲ. ಇವಳ ಕಟ್ಕಂದು ಹೆಂಗ್ ಸಂಸಾರ ಮಾಡೋದು? ಅಪ್ಪ ಏನ್ಲ ಜನ್ಮ ಕೊಟ್ಟಳು ನಮ್ಮ ಅಮ್ಮನ ಬಗ್ಗೆನೆ ಮಾತಾಡ್ತೀಯಲ್ಲ, ಏನೇ ಮಾತಾಡಿದ್ರು ಮುಖ ಮುಖ ಕೊಟ್ಟು ಮಾತಾಡು, ಅದು ಖಂಡಿಸ್ತಾನ ಅಂದ್ರೆ ಅದನ್ನ ಬಿಟ್ಬಿಟ್ಟು ಆ ಕಡೆ ತಿರ್ಕೊಂಡು ಏನೋ ಮಾತಾಡ್ತಾವನೆ. ಬಾಮ ಈ ಸಮಯದಲ್ಲಿ ಮುಖಕ್ಕೆ ಮುಖ ಕೊಟ್ಕೊಂಡು ಮಾತಾಡೋದ್ಕಿಂತ ಕಿಸ್ಗೆ ಕಿಸ್ ಕೊಟ್ಕೊಂಡು ಮಾತಾಡಿದ್ರೆ ಹೆಂಗಿರುತ್ತೆ? ಆಹಾ, ಈ ಗಂಡಸ್ತಾನಕ್ ಸವಾಲ್ ಹಾಕ್ತಿಯಲ್ಲ, ಇರ್ಲಿ ಇರ್ಲಿ. ಅಯ್ಯೋ ಯಾಕ್ಲ ಮೆತ್ಗಾಗೋದೆ ಅಲ್ಲ ಕಂಡ್ಲ, ಮಾತು ಮನೆ ಕೆಡಿಸ್ತು ತೂತು ಒಲೆ ಕೆಡಿಸ್ತು ಅನ್ನೋ ಹಾಗೆ ಯಾಕೊಂದೇ ಸಮನೆ ಗೊಣಗುಡ್ತಾ ಇದ್ಯಾ? ನೋಡೋ ನಿನ್ ದಾರಿ ನೀನ್ ನೋಡ್ಕೊ ಹೋಯ್ತಾ ಇರೋ. ಮಾತಾಡಿ ಏನ್ ಪ್ರಯೋಜನ ಪಾಪ ನೀನು? ಅಲ್ಲ ನೀನೋ ಬಾಮ ನನ್ನ ಲವ್ ಮಾಡು ಮಾನೋ ಬಿಟ್ಬಿಟ್ಟು ಕುಂಡಿಲ್ ಪಂಡಿಲ್ ಒತ್ತರ್ಸ್ಕ ಹೋಯ್ತಿಯಲ್ಲ. ಸರಿಯೇ? ಏನ್ ಸರಿಯೇ? ನೀನು ನನ್ನ ಕುಂಡಿಲ್ ಒತ್ತರಿಸೋದು ಸರಿಯೇ? ಯಾವ್ದ್ರಲ್ಲಿ ಒತ್ತರಿಸಿದ್ಲ? ಯಾವಾಗ ಹೋಸ್ಟೆಲ್ ಏನ್ ಮಾಡ್ದೆ ಸುಮ್ಸುಮ್ನೆ ಹೋದ? ನೀನು ಏನ್ ಮಾಡ್ದೆ ಕುಂಡಿಲ್ ಒತ್ತರಿಸ್ಬಿಟ್ಟು?
ಪಾರ್ಟಿ ಇದೆ ಯಾವ ತರ ಆಡ್ತೀಯ ಇನ್ನೇನಾದ್ರು ನನ್ನ ಪಾರ್ಟಿ ಇದ್ದಿದ್ರೆ ಹಿಡಿಯಕ್ಕೆ ಆಯ್ತಿರ್ಲಿಲ್ಲ ಇವನ್ನ. ನೀ ದಪ್ಪ ಇರುತ್ತೆ ನಾ ಸಣ್ಣಾಗಿರೋದು. ಏನ್ ತಿಳಿಸಿ ದಬಾಕ್ತೀಯೋ ನೀನು ಸಣ್ಣಾಗಿದ್ದು ನೋಡಮ್ಮ ಬತ್ತದೆ ಸಾಂಗ್ ಯಾವ್ದು ಏನೋ ಬಾಬುನ್ ಕೈಲಿ ಮೊಕ್ಕ ಮಂಗ್ಲಾರ್ತಿ ಮಾಡ್ಕೊಂಡ ಕಾಣ್ತಾ ಇದೀಯಲ್ಲ ಬಾಮಾ. ಈ ಒಣಕ್ಲು ನನ್ ಮಗ ಗೋವಿಂದ, ಏನಾದ್ರು ನಿನಗ್ ಲವ್ ಗಿವ್ ಅಂತ ಏನಾದ್ರು ಕಾಳಾಗ್ತಿದ್ರೆ ಹೇಳು. ಹಲೋ, ಅವಂದಂಗಿರ್ಲಿ, ನಿಂದೇನ್ ಸಮಾಚಾರ ನನ್ ಹುಡುಕ ಬರ್ತಾ ಇದೆಯಲ್ಲ ಬಾಮಾ. ಅದೇನಂತಂದ್ರೆ ಏನು, ನೀನು ನಮ್ಮ ಹಾಸ್ಪಿಟ್ಲ್ ಬಂದು ಹೋಗ್ತಾವಿಂದ ಹೋಗ್ತಾವಿಂದ ನಿಂದೇ ನೆನ್ಕೊಳು. ಹೌದಾ? ಎಲ್ ನಿಂದ ನೆನ್ಕೊಳಕ್ ಬರೀ ಕಾಡ್ತಾನೆ ಇದೆ. ಎಲ್ಲೆಲ್ಲೂ ನೀನೆ, ಹೌದಾ, ಕನ್ಸಲ್ಲೂ ನೀನೆ, ಈ ಮನ್ಸಲ್ಲೂ ನೀನೆ. ಕಣ್ಣು ಮುಚ್ಚಿದ್ರೆ ಕತ್ಲೆಲ್ಲೂ ನೀನೆ. ಅದಕ್ಕೆ ಏನ್ ಮಾಡದಂತ ಆಗೋಣ, ನಿನ್ ನುಡಿಕ ಬಂದೆ. ಹೌದಾ? ಅದೇನೋ ಹೇಳ್ತಾರಲ್ಲ, ಕಾಮಲೆ ಕಣ್ಣಿಗೆ ಕಾಣೋದೆಲ್ಲ ಹಳದಿ ಅನ್ನೋ ಹಾಗೆ ಈ ನನ್ ಮಗನ್ಗೆ ಕನ್ಸಲಿ ಮನ್ಸಲಿ ಎಲ್ಲ ನಾನೇ ಕಾಡಿಸ್ತೀನಿ ಅಲ್ವಾ. ಆದ್ರೂ ಏನಾದ್ರೂ ಮಾಡ್ಬೇಕಲ್ಲ ಈ ಬಡ್ಡಿ ಐದನ್ಗೆ, ಏನ್ ಮಾಡೋದು? ಏನ್ ಮಾಡ್ಬೇಕು ಅಂದ್ರೆ ಬಾಮಾ, ಬಾಮಾ, ನೀನು ಬಾಮಾ, ನೀನು ನನ್ನ ಲವ್ ಮಾಡಿ ನನ್ನ ಮನೆಯಲ್ಲಿ ಅಲ್ಲಿ ಉಳಿತದಲ್ಲ ಬಲ್ಪು, ಬಲ್ಪು ಆ ಬಲ್ಪಿಂದು ರಾತ ಬೆಳಕು ಕೊಟ್ಕೊಂಡು ನನ್ನ ಮನೆ ಬೆಳಕ್ಬೇಕು. ಅಲ್ಲ ತಗೊಳಪ್ಪ, ಇವನು ಬಲ್ನನ್ ಮಗ, ನೇರವಾಗಿ ಬಾಂಬ್ ಸಿಡಿಸಿ ಲವ್ ಮಾಡು ಅಂತ ಹೇಳೇ ಬಿಟ್ಟ ಬಾಮಾ. ಅಷ್ಟೊತ್ತಿಂದ ಬಿಡ್ತಿದ್ದಲ್ಲ ಬಂಡಿಯ, ಈಗ ಬಿಡು ನೋಡ್ತೀನಿ, ಈಗ ಬಿಡ್ತೀನಿ ನೋಡ್ಲ ಬಿಡ್ಲ ನನ್ನ. ಅಲ್ಲ ನನ್ನ ಏನು ಅಂತ ತಿಳ್ಕೊಂಡಿದ್ದೀರಾ? ನಿಮ್ಮಂತ ಜೊಲ್ಪಾಟಿ ನನ್ನ ಮಕ್ಕಳನ್ನ ಎಷ್ಟು ಜನ ನೋಡಿಲ್ಲ? ಏ ಈಗಾಗ್ಲೇ ಗಂಡೈಕ್ಳನ್ನ ತುಂಬಾ ನೋಡಿದೀನಿ ಕಂಡ್ರಲ್ಲ, ನಿಮ್ಮ ಬಿರದೇ ನಾನು ಅಳ್ಳಾಡ್ಸೋದು ಬಾರಿ ಕಾಣ ನಾನು. ಕೇಳಿದ್ಲ ಗೋವಿಂದ ಕೇಳಿದ್ರು ಗಂಡೈಕ್ಲೂ ಯಾರಲ್ಲ ನೋಡಿದಂತ ಊರಲ್ಲಿ ಗಂಡೈಕ್ಲೇ ಎಷ್ಟು ಮನೆ ಹಾಳು ಮಾಡೋ ಕಾಳಿ. ಲೋ ಸೀನಾ, ಹಾಲು ಕೊಡ ಮಕ್ಳೇ ಬದುಕುದಿಲ್ಲ, ಇನ್ನು ವಿಷ ಕೊಡ ಮಕ್ಳು ಬದುಕವ. ಹಂಗೆ ಇವಳು ಊರೋರ್ ಮನೆಯೆಲ್ಲ ಹಾಳು ಮಾಡಿದ್ರು, ಆ ದೇವ್ರು ಇವಳಿಗೂ ಒಂದ್ ಗತಿ ಕಾಣಿಸ್ತಾನೆ ಬುಡ್ಲ. ತಗಳಪ್ಪ, ಅಲ್ಲ ಈ ನನ್ನ ಮಕ್ಳಿಗೆ ನಾನು ಒಂದು ಗುಣ ಹಾಕಿದ್ರೆ ಹಿಂದಿನ ದಿನ ನಾಲ್ಕು ಗುಣ ಹಾಕ್ತಾರಲ್ಲ, ಏನ್ ಮಾಡೋದು ನೋಡ್ರಲ್ಲ. ಇನ್ನೊಂದ್ಸಲಿ ಯಾವುದೇ ಕಾರಣಕ್ಕೂ ನನ್ ತಂಟೆಗೆ ಬರಬಾರ್ದು. ಈ ತರ ಎಲ್ಲ ಮಾತಾಡಿ ಮಾತಾಡಿ ನನ್ನ ಹೆಸರಿಗೆ ಕಳಂಕ ತರಬೇಕು ಅಂತ ಅನ್ಕೊಂಡಿದ್ದೀರಾ? ನಿನ್ನ ಹಠ ಮಾರಿ ಗಂಡ್ ಬೇರೆ ನೀನ್ ನೋಡಿದ್ರೆ ಈ ಸೀನನ್ ಮಾತ ಕಟ್ಕೊಂಡು ಈ ಮಾವನ್ ಮಾತ ಕೇಳ್ತಿದ್ದಂಗೆ ಬಿಟ್ಟಲ್ಲ ಹೆಂಗೆ ಬಾಮ ನೀನು. ಅಲ್ಲ ಬಾಮ, ನೀನು ನಿನ್ನ ನಾನು ಸತ್ಯ ಸಾವಿತ್ರಿ, ಸತಿ ಸಕ್ಕು ಬಾಯಿ, ತಾಯಿ ರಾಮಾಯಣದ ಸೀತೆ, ಅವ್ರಿಗೆಲ್ಲ ಕೆಟ್ಟ ಹೆಸರು ಬಂದ್ಬಿಟ್ಟದು. ಅಲ್ಲ ಬಾಮ, ಈ ಗೋವಿಂದನ್ ಕೆಪಾಸಿಟಿನ ತಿಳ್ಕೊಳ್ದೆ ನೀನು ನನ್ನೇ ತಾಳೆಕೆರೆ ಕುರುಬನ್ ಮಾಡಿಕೊಂಡ್ರೆ ನಾನ್ ಬಿಟ್ಬಿಡ್ತೀನ. ಈ ಗೋವಿಂದನ್ ಏನಿದ್ರು ಲೆಕ್ಕಾಚಾರ ಬಾಮ, ಲೆಕ್ಕಾಚಾರ. ಹೌದಾ? ಅಂದ್ರೆ ಬಾಮ, ಸಿಕ್ ಸಿಕ್ಕ ಹುಡುಗಿರ್ನ ಚುಡ. ಏನ್ ಅನ್ಕೊಂಡ್ಬಿಟ್ಟಿದ್ರ ಈ ಬಾಂಬನ್ನ ನೀವು? ದಯವಿಟ್ಟು ಹೇಳ್ತೀನಿ, ನೀವಿಬ್ರು ನನ್ನ ಬಿಟ್ಬಿಡ್ರಪ್ಪ, ಸಾಕಪ್ಪ ಸಾಕು. ಸಿಕ್ ಸಿಕ್ ಹುಡುಗಿರ್ನ ಚುಡಾಯಿಸೋದಲ್ಲ ಬಾಮ ನಮ್ ಲೆಕ್ಕಾಚಾರ. ಮತ್ತೆ ನಮ್ ಹುಡುಗ್ರು ಲೆಕ್ಕಾಚಾರ ಯಾವತ್ತಿದ್ರು ಒಂದೇ ಬಾಮ. ದುಡುಗಿನ ಕೈ ಹಿಡಿದ ಮೇಲೆ ಮುಗೀತು, ಬಿಡೋ ಮಾತೇ ಇಲ್ಲ. ಹಾಗೆ ನೀನು ಕೂಡ ನನ್ ಲೈಫ್ ಪಾರ್ಟ್ನರ್ ಆಗ್ಬಿಟ್ರೆ ಏ ಸೀನಾ, ನೀನ್ ಇವಳನ್ನ ಕಣ್ಣೆತ್ತು ನೋಡೋದಿಲ್ಲ ಅಲ್ವೇನ್ಲ? ಹೌದೌದು ಬಾಮ, ನೀನು ನನ್ನ ಒಕ್ಕ ಬಿಟ್ರೆ ಈ ಒಣಕ್ಲು ಗೋವಿಂದ ನಿನ್ ಕಣ್ಣೆತ್ತೂ ನೋಡಕ್ಕಿಲ್ಲ. ಸಾಕು. ಅಲ್ಲ ಅದೇನು ಅಂತದಲ್ಲ, ನಿಮ್ಗ ಜೊತೆ ಸೇರ್ಕೊಂಡು ಸಾಕಾಗ್ಬಿಟ್ಟಿದ್ದೆ ಕಾಟ ನನ್ಗೆ, ನಾನ್ ನಿನ್ ಬರ್ತೀನಿ ಬಿಡು.
ಯಾಕೆ ಬಾಮ ಮೆತ್ಕಾಕುಟ್ಟೆ, ನಿನ್ನ ಗಂಡ್ಬೀರಿ ಅಟ್ಮಾರಿ ಹೆಣ್ಣು ಅನ್ಕೊಂಡಿದ್ನಲ್ಲೇ, ನೀನ್ ನೋಡಿದ್ರೆ ಟುಸ್ ಆಗ್ಬಿಟ್ಟಿಯಲ್ಲ ನೋಡು ಬಾಮ. ನಮ್ಮಿಬ್ರಲ್ಲಿ ಯಾರನ್ನಾರು ಒಬ್ಬನ ಒಪ್ಕೊಂಡ್ರೆ ಒಬ್ಬ ಸುಮ್ಮನೆ ಇರ್ತಾನೆ, ಅದಕ್ಕೆ ಯಾರನ್ನ ಒಬ್ಬನ ಒಪ್ಕೊಂಡು ಮದ್ವೆ ಆಗ್ಬಿಡು. ಇಬ್ರನ್ನ ಮಾಡ್ಕೊಳ್ಳ, ಒಬ್ರನ್ನ ಒಬ್ಬನ್ನ ನಾವೇನ್ ರಘು ಕೆಟ್ಟೋದ್ರೆ ನೋಡಲ್ಲ ಬಿಡಲ್ಲ. ಯಾರ್ ಕಟ್ಕೋಬೇಕು ಅಂತ ಯೋಚನೆ ಮಾಡ್ತೀನಿ, ನೀ ಒಣಕ್ಕೆ ನನ್ ಮಗನ್ ಕಟ್ಕೋಬೇಕೋ ಇಲ್ಲ ಈ ದಾಂಡಿ ಬಂದ್ ಕಟ್ಕೋಬೇಕೋ. ಅವನ ಡೈಲಾಗ್ ಐತಂತೆ, ನನ್ನ ಬರ್ಲೇ ಇಲ್ಲ ನಿನ್ನ ನೋಡುತ್ತಾ ವಿಂದ, ನಿನ್ನ ಒಂದೊಂದು ಮಾತು ನನ್ನ ಹೃದಯಕ್ಕೆ ತಟ್ಟಿ ಜೋಗುಳಾಡ್ತಾ ಇದೆ. ಮದುವೆ ಅಂತ ಆದ್ರೆ ಅದು ನಿನ್ನನ್ನೇ, ನೀನು ಗಂಡ್ಬೀರಿ ಅಲ್ಲ, ನನ್ನ ಹೃದಯದ ನಾಡಿ ಮಿಡಿತ. ನಾನೇ ನಿನ್ನ ಮನ್ಮಥ ರಾಜ, ನೀನೇ ನನ್ನ ಮನದ ರಾಣಿ.